ರಕ್ತ ಪ್ರೆಷರ್ ಮೇಲೆ. ಹ್ಞೂ ಹ್ಞೂ ರಕ್ತ ಪ್ರೆಷರ್ ನಮ್ಮ ಹಿಂದಿನ ಕಾಲದಲ್ಲಿ ನಮ್ಮ ಇಂಡಿಯಾ ದೇಶದಲ್ಲೇ ಇದೆಲ್ಲ ಇತ್ತು. ಆದರೆ ನಮಗೆ ಅದರ ಕಾರಣ ಏನು ಅಂತ ಹೇಳಿದ್ರೆ ಯಾವುದಕ್ಕೂ ಅದು ಹೊಸ ಇದಾಗಿ ಎಲ್ಲರೂ ಬಿಟ್ಟುಬಿಟ್ರು. ಏನು ಅಂದರೆ ಕೈಗೆ ಬಳೆ ಹಾಕ್ಕೊಳ್ಳೋದು, ಗೊತ್ತಿನಾಗಿ ಚಟ್ನಿ. ಆವಾಗ ಮಲಗಿದಾಗ ಈ ಕೈ ಮೇಲೆ ಇದು ಪ್ರೆಷರ್ ಬರೋದು, ಈ ಕೈಯಿನ ಇದು ಪಾಯಿಂಟು ಇದರದ್ದು ಅಂಡಕೋಶ ಗರ್ಭಕೋಶ ಇರೋದು. ಈ ಮಲಗಿದಾಗ ಇದ್ರ ಮೇಲೆ ಹೀಗೆ ಪ್ರೆಸ್ ಆಗಿ ಆವಾಗ ಅವ್ರಿಗೆ ಹೆಣ್ಣು ಮಕ್ಕಳಿಗೆ ಅದು ಅನುಕೂಲವಾಗಿ ಇದಕ್ಕೆ ಮೈನಲ್ಲಿ ಇದಕ್ಕೆ ಮತ್ತು ತಿಂಗಳಿಗೆ ರಕ್ತಸ್ರಾವಕ್ಕೆ ಎಲ್ಲದಕ್ಕೂ ಕರೆಕ್ಟಾಗಿ ಆಗ್ತಾಯಿತ್ತು. ಆಮೇಲೆ ಮಡಿ ಅಂತ ಹೇಳಿ ಮೇಲೆ ಬಟ್ಟೆ ಒಳಗೆ ಹಾಕೋದು ಮಾಡೋದು. ಆವಾಗ ಏನಾಗೋದು, ನಾವು ಕತ್ತಿ ಎತ್ತಿ ಹೀಗೆ ಮೇಲೆ ಹೀಗೆ ಒಳಗೆ ಹಾಕೋದ್ರಿಂದ ಅದೆಲ್ಲ ಬ್ಯಾಕ್ ಬೋನಿಂದೆಲ್ಲ ಫ್ಲೆಕ್ಸಿಬಿಟಿ ಇರೋದು. ಮತ್ತು ಕೆಳಗಡೆ ಕೂತು ಎದ್ದು ಮಾಡೋದಂದರೆ ಮಂಡಿಗೆಲ್ಲ ಈ ತರಹ ನಮ್ಮಲ್ಲಿ ಇದ್ದರೂ ಕೂಡ ನಾವು ಅದನ್ನು ಯಾವುದೋ ಉಪಯೋಗಿಸ್ತೇ ಬಿಟ್ಬಿಟ್ವಿ. ಅದನ್ನು ಚೈನಾದವರು ಅದನ್ನೆಲ್ಲ ನಮ್ಮ ಇದರಿಂದ ತೊಗೊಂಡೋಗಿ ಅದನ್ನೆಲ್ಲ ರಿಸರ್ಚ್ ಮಾಡಿ, ಸುನಿ ಸಿಂಘಾಮ್ ಅನ್ನೋರು ಅದನ್ನೆಲ್ಲ ರಿಸರ್ಚ್ ಮಾಡಿ ಅದನ್ನೆಲ್ಲ ಹೊಸದಾಗಿ ಪುಸ್ತಕ ಬರೆದಿದ್ದಾರೆ. ಈಗ ಅದು ವಾಪಸ್ ಚೈನಾದಿಂದ ನಮಗೆ ಬಂದಿದೆ. ಇದು ನಾವು ಒಂದು ಹೆಬ್ಬೆಟ್ಟಿನಿಂದ ಅಥವಾ ಯಾವುದೇ ಬೆಟ್ಟಿನಿಂದ ಅಥವಾ ಒಂದು ಬಾಲ್ ಪೆನ್ನಿಂದ, ಒಂದು ಮರದ ಕಡ್ಡಿಯಿಂದ ನಾವು ನಮ್ಮ ಕಾಯಿಲೆನ ನಾವೇ ವಾಸಿ ಮಾಡ್ಕೋಬೋದು. ಇದರಲ್ಲಿ ಸೈನಸ್ ಅಂತ ಸುಮಾರು ಜನಕ್ಕೆ ತೊಂದರೆ ಇರುತ್ತೆ. ಬೆಳಗಾಗಿದ್ದು ಸೀನೋರು, ಆಮೇಲೆ ಕೆಮ್ಮು, ನೆಗಡಿ, ಈ ತರಹ. ಈ ಇದಕ್ಕೆ ಸೈನಸ್ 7 ಪಾಯಿಂಟ್ಸ್ ಅಂತ ಬರುತ್ತೆ. 7 ಪಾಯಿಂಟ್ ಅಂದರೆ ಮಧ್ಯದಲ್ಲಿ ಭೂಮಧ್ಯದಲ್ಲಿ ಒಂದು ಪಾಯಿಂಟು. ಹೀಗೆ ಬೆಟ್ಟಿನಿಂದ ಒತ್ತಿ 10 ಎಣಿಸ್ಬೇಕು. 10 ಎಂಟೋದ್ರೆ 10 ಸೆಕೆಂಡ್ಸ್ ಆಗುತ್ತೆ. ಈ ಥರ 10 ಸೆಕೆಂಡ್ಸ್ ಆದಮೇಲೆ ಈ ಕಣ್ಣಿನ 2 ಕುತ್ತಿಗೆ ಮಧ್ಯೆ ಹೀಗೆ 2 ಬೆಟ್ಟು ಇದು ಇಟ್ಟ ಮೇಲೆ ಮತ್ತೆ 10 ಎಣಿಸ್ಬೇಕು. 10 ಸೆಕೆಂಡ್ಸ್ ಆಗುತ್ತೆ. ಇದಾದಮೇಲೆ ಈ ಮೂಳೆ ಕೆಳಗಡೆ ಇಲ್ಲಿ ಒಂದು ಹಳ್ಳ ಬರುತ್ತೆ. ಈ ಹಳ್ಳದಲ್ಲಿ 2 ಬೆಟ್ಟಿತ್ತು. ಇದು ಮತ್ತೆ 10 ಎಣಿಸ್ಬೇಕು. ಪ್ರೆಸ್ ಮಾಡಬೇಕು, ಚೆನ್ನಾಗಿ ಪ್ರೆಸ್ ಮಾಡಿ. ಅದಾದಮೇಲೆ ಕೆಳಗಡೆ ಇಲ್ಲಿ ಮತ್ತೆ 2 ಹಳ್ಳ ಸಿಗ್ತದೆ. ಅಲ್ಲಿ ಪ್ರೆಸ್ ಮಾಡಿದ್ರೆ ಅದು 7 ಪಾಯಿಂಟ್ಸ್ ಪೂರ್ತಿ ಆಗುತ್ತೆ. ಅದಕ್ಕೂ ಪ್ರತಿಯೊಂದು ಪಾಯಿಂಟಲ್ಲೂ ನಾವು 10 ಎಣಿಸ್ಬೇಕು. 10 ಎಣಿಸಿದ್ರೆ 10 ಸೆಕೆಂಡ್ಸ್ ಆಯಿತು. ಇದು ಸೈನಸ್ 7 ಆಯಿತು. ಸೈನಸ್ 7 ಆದಮೇಲೆ ಈ ಕಣ್ಣಿನ ಮೇಲೆ ನೋವು, ಕಣ್ಣಲ್ಲಿ ನೀರು ಸುರಿಯೋದು, ಕಣ್ಣಿನ ಕೆಂಪು ಇದೆಲ್ಲ ಇರುತ್ತೆ. ಹೀಗೆ ಕಣ್ಣಿನ ಈ ಹುಬ್ಬಿನ ಮೇಲ್ಗಡೆ ಈ ಪಾಯಿಂಟ್ ಇದೆ. ಹೀಗೆ 1 2 3 4 5 6 7 ಹೀಗೆ ಪೂರ್ತಿ ಹೋಗ್ಬೇಕು. ತಿರುಗಿ ಮತ್ತೆ ಕೆಳಗಿಂದ ಹೀಗೆ ಇದು ಬಂದು ಇಲ್ಲಿ ಜಾಯಿನ್ ಆಗಬೇಕು. ಈ ಜಾಯಿನ್ ಆಗಿಬಿಟ್ರೆ ಇದು ಕಣ್ಣಿನ ಪೂರ್ತಿ. ಕಣ್ಣಿನಲ್ಲಿ ಏನಾದರೂ ತೊಂದರೆ ಇದ್ದರೆ ಅದು ನೀರು ಸುರಿಯೋದು, ಕಣ್ಣು ಕೆಂಪಾಗೋದು, ಕಣ್ಣು ಹವೆ ಹಾಕೋದು ಇದೆಲ್ಲ ನಿಲ್ಲುತ್ತೆ. ಮತ್ತು ತಲೆನೋವು ಇದ್ದರೆ ಇಲ್ಲಿ 2 ಕಡೆ ತಲೆ ಒಳಗೆ ಇಲ್ಲಿ ಒಂದು ಸಣ್ಣ ಹಳ್ಳ ಸಿಕ್ಕತ್ತೆ. ಈ ಹಳ್ಳದ ಮೇಲೆ ಹೀಗೆ ಪ್ರೆಸ್ ಮಾಡಿ ಹೀಗೆ 10 ಸೆಕೆಂಡ್ಸ್ ಇಟ್ಕೊಂಡು 10 ಸೆಕೆಂಡ್ಸ್ ಇಟ್ಕೊಂಡ್ಮೇಲೆ ರಿಲೀಸ್ ಮಾಡಿ ಮತ್ತೆ ಈ ಥರ 1 ನಿಮಿಷ ಮಾಡಬೇಕು. ತಲೆನೋವು ವಾಸಿ 1 ನಿಮಿಷ ಅಂದರೆ 6 ಸಲ ನೀವು 10 ಮಾಡಿದ್ರೆ 1 ನಿಮಿಷ ಆಗುತ್ತೆ. ಒಂದು ಇದು ಪೂರ್ತಿ ಆಗುತ್ತೆ. ಸೈಕಲ್ ಸ್ವಲ್ಪ ಸ್ಟಾಪ್ ಮಾಡಿದ್ರೆ